ನಮಸ್ಕಾರ. ಇವತ್ತಿನ ವಿಡಿಯೋ 2030 ರಿಲಯನ್ಸ್ ಷೇರುಗಳ ವಹಿವಾಟು ದ್ವಿಗುಣ, ಹೊಸ ಟಾರ್ಗೆಟ್ ಪ್ರೈಸ್ ನೋಡಿ. ನಾನು ಡಾಕ್ಟರ್ ಭರತ್ ಚಂದ್ರ. ವಿಡಿಯೋಗಳ ಉದ್ದೇಶ ಕನ್ನಡಿಗರ ಫೈನಾನ್ಷಿಯಲ್ ಎಜುಕೇಷನ್. ಮೊನ್ನೆ ರಿಲಯನ್ಸ್ ಕಂಪನಿಯ ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ನಡೆದಿತ್ತು. ಮತ್ತೆ ಘೋಷಣೆಯನ್ನು ಹೊರಡಿಸಿದ್ದಾರೆ, ರೆವಿನ್ಯೂ ಅನ್ನು ಅಂದರೆ ಟರ್ನ್ ಓವರ್ ಅನ್ನು ಡಬಲ್ ಮಾಡಬೇಕು 2030 ಹಾಗೆ. ಯಾವ ಯಾವ ಏರಿಯಾಗಳಲ್ಲಿ ಜಾಸ್ತಿ ಬಿಸ್ನೆಸ್ ಅನ್ನು ಕಂಡುಕೋಬೇಕು ಅಂತಂದ್ರೆ ಆಯಿಲ್ ಟು ಕೆಮಿಕಲ್ ಬಿಸ್ನೆಸ್, ಡಿಜಿಟಲ್ ಅಂಡ್ ರಿಟೇಲ್ ಸೆಗ್ಮೆಂಟ್ಸ್ ಮತ್ತು ರಿನ್ಯೂಡ್ ಫೋಕಸ್ ಆನ್ ನ್ಯೂ ಎನರ್ಜಿ ವೆಂಚರ್ಸ್. ರಿಲಯನ್ಸ್ ಕಂಪನಿಯ ಘೋಷಣೆಗಳನ್ನು ನೋಡಿದ ಮೇಲೆ ಮತ್ತು ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ ಮೇಲೆ ಮತ್ತು ಮುಂದಿನ ದಿನಗಳಲ್ಲಿ ಎಷ್ಟು ಎಕ್ಸ್ಪ್ಯಾನ್ಷನ್ ಆಗಬಹುದು ಅಂತ ಅದನ್ನ ಕ್ಯಾಲ್ಕುಲೇಷನ್ ಮಾಡ್ತಾ ಸುಮಾರು ಬ್ರೋಕರೇಜ್ ಕಂಪನಿಯವರು ಹೊಸ ಟಾರ್ಗೆಟ್ ಪ್ರೈಸ್ ಅನ್ನು ಕೊಟ್ಟಿದ್ದಾರೆ ರಿಲಯನ್ಸ್ ಕಂಪನಿಗೆ. ಈಗ ನಿಮ್ಮ ಮುಂದೆ ಮೋತಿಲಾಲ್ ಓಸ್ವಾಲ್ ವ್ಯಾಲ್ಯೂಯೇಷನ್ ಫಾರ್ ವೇರಿಯಸ್ ಸೆಗ್ಮೆಂಟ್ಸ್ ಆಫ್ RIL ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್. ಸ್ಟ್ಯಾಂಡ್ ಅಲೋನ್ 1061 ಅಂದ್ರೆ ಕೋರ್ ಬಿಸ್ನೆಸ್, ನ್ಯೂ ಎನರ್ಜಿ 89, ರಿಲಯನ್ಸ್ ರಿಟೇಲ್ 1579, ರಿಲಯನ್ಸ್ ಜಿಯೋ 940, ಮತ್ತೆ ನೆಟ್ ಡೆಟ್ ಅಂದ್ರೆ ಸಾಲ ವಾಪಸ್ ಹೋದ್ರೆ -234, ಅಲ್ಲಿಗೆ ಟಾರ್ಗೆಟ್ ಪ್ರೈಸ್ 3435. ಈಗ ಕೋಟಕ್ ಇನ್ಸ್ಟಿಟ್ಯೂಷನಲ್ ಈಕ್ವಿಟೀಸ್ ವ್ಯಾಲ್ಯೂಯೇಷನ್ ಫಾರ್ ವೇರಿಯಸ್ ಸೆಗ್ಮೆಂಟ್ಸ್ ಆಫ್ RIL, ಎನರ್ಜಿ 920, ರಿಲಯನ್ಸ್ ಜಿಯೋ 1115, ರಿಲಯನ್ಸ್ ರಿಟೇಲ್ 1385, ಮತ್ತು ಅದರ್ಸ್ ಡಿಸ್ನಿ ವಯಾಕಾಮ್ ಎಲ್ಲ ಸೇರ್ಕೊಂಡು 50, ಮತ್ತು ಮೈನಸ್ ಮಾಡಬೇಕಾಗಿರೋದು -270, ಅಲ್ಲಿಗೆ ಹೊಸ ಟಾರ್ಗೆಟ್ ಪ್ರೈಸ್ 3800. JM ವ್ಯಾಲ್ಯೂಯೇಷನ್ ಫಾರ್ ವೇರಿಯಸ್ ಸೆಗ್ಮೆಂಟ್ಸ್ ಆಫ್ RIL, ಎನರ್ಜಿ 1004, ಡಿಜಿಟಲ್ ಬಿಸ್ನೆಸ್ ಜಿಯೋ 1094, ರಿಲಯನ್ಸ್ ರಿಟೇಲ್ 1327, ನ್ಯೂ ಎನರ್ಜಿ 166, ಅದರ್ಸ್ 126, ಮತ್ತು ನೆಟ್ ಡೆಟ್ ಮೈನಸ್ ಮಾಡಬೇಕಾಗಿರೋದು -217, ಅಲ್ಲಿಗೆ ಈ ಕಂಪನಿಯ ಟಾರ್ಗೆಟ್ ಪ್ರೈಸ್ 3800. ಮುಂದಕ್ಕೆ ಹೋಗ್ತಾ ಇದ್ದಾಗೆ MK ಗ್ಲೋಬಲ್ ಫಾರ್ ವೇರಿಯಸ್ ಸೆಗ್ಮೆಂಟ್ಸ್ ಆಫ್ RIL, ಎನರ್ಜಿ 873, ರಿಲಯನ್ಸ್ ರಿಟೇಲ್ 1302, ರಿಲಯನ್ಸ್ ಜಿಯೋ 1004, ನ್ಯೂ ಎನರ್ಜಿ 167, ಅದರ್ಸ್ 175, ನೆಟ್ ಡೆಟ್ -186, ಅಲ್ಲಿಗೆ ಟಾರ್ಗೆಟ್ ಪ್ರೈಸ್ 3335. ಯಾವುದಾದ್ರೂ ಕಂಪನಿಗೆ ಬೇರೆ ಬೇರೆ ಸೆಗ್ಮೆಂಟಿಂದ ಒಂದಷ್ಟು ಬಿಸ್ನೆಸ್ ಬರ್ತಾ ಇದೆ ಅಂತಂದ್ರೆ ಬ್ರೋಕರೇಜ್ ಕಂಪನಿಗಳು ಈ ತರ ಕಂಪನಿಯ ಒಂದು ವ್ಯಾಲ್ಯೂಯೇಷನ್ ಅನ್ನು ಕಂಡುಹಿಡಿತಾರೆ ಮತ್ತು ಹೊಸ ಟಾರ್ಗೆಟ್ ಪ್ರೈಸ್ ಅನ್ನು ಕೊಡ್ತಾರೆ. ಬ್ರೋಕರೇಜ್ ಕಂಪನಿಯವರು ಹೊಸ ಟಾರ್ಗೆಟ್ ಪ್ರೈಸ್ ಅನ್ನು ಕೊಡೋ ಮುಂಚೆ ಈಚ್ ಬಿಸ್ನೆಸ್ ನಲ್ಲಿ ಏನು ಪ್ರಾಫಿಟ್ ಆಗ್ಬೋದು ಅದನ್ನು ಸಪ್ರೇಟ್ ಆಗಿ ಕ್ಯಾಲ್ಕುಲೇಟ್ ಮಾಡ್ತಾರೆ, ಮತ್ತೆ ಅದೇನು ಸಾಲ ಕೊಡಬೇಕು ವಾಪಸ್ ಅದನ್ನು ಬೇರೆ ಕ್ಯಾಲ್ಕುಲೇಷನ್ ಮಾಡಿ ಫೈನಲಿ ಒಂದು ಫಿಗರಿಗೆ ಬರ್ತಾರೆ. ನಿಮಗೆಲ್ಲ ತಿಳಿದೇ ಇದೆ ಮತ್ತು ಅದರ ಬಗ್ಗೆ ನಾವು ಸುಮಾರು ವಿಡಿಯೋಗಳನ್ನು ಕೂಡ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ರಿಲಯನ್ಸ್ ಅವರು ತಮ್ಮ ಮೇನ್ ಬಿಸ್ನೆಸ್ ಇಂದ ರಿಲಯನ್ಸ್ ಜಿಯೋ ಮತ್ತು ರಿಲಯನ್ಸ್ ರಿಟೇಲ್ ಅನ್ನು ಡಿಮರ್ಜ್ ಮಾಡ್ತಾರೆ, ಅವುಗಳು ಸಪರೇಟ್ ಶೇರ್ ಆಗಿ ಮಾರುಕಟ್ಟೆಯಲ್ಲಿ ಟ್ರೇಡ್ ಆಗುವಂತಹ ಚಾನ್ಸಸ್ ಇದೆ. ಈ ರೀತಿ ರಿಲಯನ್ಸ್ ಷೇರುಗಳಲ್ಲಿ ಬೇರೆ ಬೇರೆ ಸೆಗ್ಮೆಂಟ್ಗಳಿಗೆ ಏನು ವ್ಯಾಲ್ಯೂಯೇಷನ್ ಇದೆ ಅಂತ ನಾವು ಕಂಡುಹಿಡಿದ್ರೆ ಮುಂದಿನ ದಿನಗಳಲ್ಲಿ ಆ ಷೇರುಗಳು ಮಾರುಕಟ್ಟೆಗೆ ಬಂದಾಗ ನಮಗೆ ಕ್ಲೀನಾಗಿ ಗೊತ್ತಾಗೋಗುತ್ತೆ ಈ ಷೇರ್ನ IPOದಲ್ಲಿ ನಾವು ಭಾಗವಹಿಸಬೇಕೋ ಬೇಡವೋ ಮತ್ತು ಎಷ್ಟು ವ್ಯಾಲ್ಯೂಯೇಷನ್ ಇದ್ರೆ ಒಳ್ಳೆಯದು ಇತ್ಯಾದಿ. ನಾವು ಬಹಳ ಸಮಯದಿಂದ ಹೇಳ್ತಾ ಬರ್ತಾ ಇರೋದೇನು ಅಂತಂದ್ರೆ ರಿಲಯನ್ಸ್ ಅನ್ನುವಂಥದ್ದು ಒಂದು ಬೃಹದಾಕಾರವಾದಂಥ ಒಂದು ಆಲದ ಮರ, ಬೇಕಾದಷ್ಟು ಇತರ ಮರಗಳು ಅದರಿಂದ ಹುಟ್ಕೋತಾವೆ. ಅದೇ ರೀತಿ ರಿಲಯನ್ಸ್ ಷೇರುಗಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಲಾಭವನ್ನು ಕೊಡುತ್ತೆ ಅಂತ ಹೇಳುವಂತಹದ್ದು ಎಲ್ಲ ತಜ್ಞರ ಅಭಿಪ್ರಾಯ. ನಿಮ್ಮದೇ ಆದಂತ ಒಂದು ಅನಾಲಿಸಿಸ್ ಮಾಡಿ ಷೇರುಗಳನ್ನು ಕೊಳ್ಳುವಂತಹದ್ದು ನಿಮ್ ಕೆಲಸ ಆಗುತ್ತೆ. ಮತ್ತೆ ನನಗೆ ಗೊತ್ತಿದ್ದ ಹಾಗೆ ಡಾಕ್ಟರ್ ಭರತ್ಚಂದ್ರ ಗ್ರಾಜ್ಯುಯೇಟ್ಸ್ ಹಾಗೂ ಇತರರು ನಮ್ಮ ಚಾನಲ್ ಅಲ್ಲಿ ಎಲ್ಲರ ಹತ್ರ ಕೂಡ ರಿಲಯನ್ಸ್ ಷೇರುಗಳು ಅವರ ಪೋರ್ಟ್ಫೋಲಿಯೋ ಇದೆ ಅಂತ ಊಹೆ ಮಾಡ್ಕೊಳ್ತೇನೆ. ಕೊನೆಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಕೇಳ್ತಾ ಇದ್ದೇನೆ. 2030 ನಮ್ಮ ಟರ್ನ್ ಓವರ್ ಅನ್ನು ನಾವು ಡಬಲ್ ಮಾಡ್ತೇವೆ ಅಂತ ಹೇಳಿ ರಿಲಯನ್ಸ್ ಕಂಪನಿಯವರು ಘೋಷಣೆಯನ್ನು ಹೊರಡಿಸಿದ್ದಾರೆ, ಇದು ನಿಜ ಆಗುವಂತ ಸಾಧ್ಯತೆ ಇದೆಯಾ? ಎಸ್ ಅಥವಾ ನೋ ಅಂತ ಟೈಪ್ ಮಾಡಿ. ವಿಡಿಯೋ ಚೆನ್ನಾಗಿದ್ರೆ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ, ಲೈಕ್ ಬಟನ್ ಒತ್ತದ ಮರಿಬೇಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.